ನಮಸ್ಕಾರ ಕನ್ನಡ ನಾಡಿಗೆ ಸ್ವಾಗತ ನಾನು ನವಿತಾ ಜೈ ಕೇಂದ್ರ ಸರ್ಕಾರದಿಂದ ಡಿಜಿಟಲ್ ಮೀಡಿಯಾ ಬಳಕೆಗೆ ಹೊಸ ರೂಲ್ಸ್ ಅನ್ನು ತರಲಾಗಿದ್ದು ಓಟಿಟಿ ಸಾಮಾಜಿಕ ಜಾಲತಾಣಗಳ ಬಳಕೆಗೆ ಮಾರ್ಗಸೂಚಿಯನ್ನು ನೀಡಲಾಗಿದೆ ಇನ್ನು ಮುಂದೆ ಸಾಮಾಜಿಕ ಜಾಲತಾಣಗಳಲ್ಲಿ ಓಟಿಟಿ ಗಳಲ್ಲಿ ಬೇಕಾಬಿಟ್ಟಿ ಬಳಕೆಗೆ ಯಾವುದೇ ರೀತಿಯ ಅವಕಾಶ ಇಲ್ಲ ಅದಕ್ಕೆ ನಿರ್ಬಂಧವನ್ನು ಹೇರಿದೆ ಕೇಂದ್ರ ಸರ್ಕಾರ ಪ್ರಮುಖವಾಗಿ ಯೂಟ್ಯೂಬ್ ಫೇಸ್‌ಬುಕ್ ಟ್ವಿಟರ್ ಮೇಲೆ ನಿಗಾವನ್ನ ಇಡಲಾಗಿದೆ ಅದಕ್ಕೋಸ್ಕರ ಮಾರ್ಗಸೂಚಿಯನ್ನು ಹೊರತರಲಾಗಿದೆ ಸಾಮಾಜಿಕ ಜಾಲತಾಣಗಳ ದುರ್ಬಳಕೆ ಆಗ್ತಾ ಇದೆ ಅನ್ನುವಂತ ಆರೋಪದ ಹಿನ್ನೆಲೆಯಲ್ಲಿ ಸಾಕಷ್ಟು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಗಳು ಬಂದ ಹಿನ್ನೆಲೆಯಲ್ಲಿ ಕಡಿವಾಣವನ್ನ ಹಾಕೋದಿಕ್ಕೆ ಕೇಂದ್ರ ಸರ್ಕಾರ ಈಗ ನಿರ್ಧಾರವನ್ನ ಮಾಡಿದ್ದು ವಿವಾದ ಅಶ್ಲೀಲ ನಿಂದನೆಗಳೆಲ್ಲವೂ ಕೂಡ ಇನ್ನು ಮುಂದೆ ಸಂಪೂರ್ಣವಾಗಿ ಬ್ರೇಕ್ ಬೀಳುವಂತ ನಿಟ್ಟಿನಲ್ಲಿ ಮಾರ್ಗಸೂಚಿಯನ್ನ ಹೊರಡಿಸಲಾಗಿದೆ ಸಾಮಾಜಿಕ ಜಾಲತಾಣಗಳ ದುರ್ಬಳಕೆಗೆ ಕಡಿವಾಣವನ್ನ ಹಾಕುವಂತ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಈಗ ಈ ಒಂದು ರೂಲ್ಸ್ ಅನ್ನು ತಂದಿದೆ ಅದರ ಪ್ರಕಾರ ಕುಂದುಕೊರತೆಯ ಅಧಿಕಾರಿಯನ್ನು ನೇಮಿಸಬೇಕು ಅನ್ನುವಂತ ವಿಚಾರವನ್ನ ಕೂಡ ಹೇಳಲಾಗಿದೆ ಯಾವುದೇ ರೀತಿಯಲ್ಲಿ YouTube ಆಗಿರಬಹುದು Facebook ಆಗಿರಬಹುದು Twitter ಸಾಮಾಜಿಕ ಜಾಲತಾಣಗಳು ಒಟ್ಟಾರೆಯಾಗಿ ನೋಡೋದಾದ್ರೆ ಅಲ್ಲಿ ಯಾವುದೇ ರೀತಿಯಾದಂತ ಅಶ್ಲೀಲ ಆಗಿರಬಹುದು ನಿಂದನೆಯ ವಿಚಾರಗಳಾಗಿರಬಹುದು ಅದಕ್ಕೆ ಇನ್ನು ಮುಂದೆ ಅವಕಾಶಗಳು ಇಲ್ಲ ನಿಂದನಾತ್ಮಕ ಅಂಶಗಳನ್ನ ತೆಗೆಯೋದಿಕ್ಕೆ 36 ತಾಸಿನ ಡೆಡ್ಲೈನ್ ಅನ್ನು ಕೂಡ ನೀಡಲಾಗಿದೆ ಈ ಒಂದು ಮಾರ್ಗಸೂಚಿಯ ಪ್ರಕಾರ ಸಮನ್ವಯತೆಗೆ ನೋಡಲ್ ಅಧಿಕಾರಿಯನ್ನ ನೇಮಿಸಬೇಕು ಅಂತಾನು ಕೂಡ ಹೇಳಲಾಗಿದೆ ಒಂದಕಡೆ ದೂರುಗಳ ಕುರಿತ ಕ್ರಮದ ವರದಿಯನ್ನ ಬಿತ್ತರಿಸಬೇಕಾಗುತ್ತೆ ವಿವಾದಾತ್ಮಕ ಅಂಶದ ಮೂಲ ವ್ಯಕ್ತಿ ಯಾರು ಅನ್ನೋದನ್ನ ಬಹಿರಂಗಪಡಿಸಬೇಕಾಗುತ್ತೆ ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ ಅದರಲ್ಲಿ ಕೂಡ ವಾಟ್ಸ್ಆಪ್ ಗಳಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಅದರ ಅಡ್ಮಿನ್ ಗಳನ್ನೇ ಅದರಲ್ಲಿ ನೇರವಾಗಿ ಹೊಣೆಯಾಗಿಸುವಂತ ಪ್ರಯತ್ನಗಳಾಗುತ್ತೆ ಆ ಹಿನ್ನೆಲೆಯಲ್ಲಿ ಯಾವುದೇ ಗ್ರೂಪ್ ಗಳಲ್ಲಿ ವಾಟ್ಸ್ಆಪ್ ಗಳಲ್ಲಿ ಈ ತರದ ಒಂದು ರೀತಿಯಲ್ಲಿ ಪ್ರಚೋದನಾತ್ಮಕ ಆಗಿರುವಂತದ್ದು ನಿಂದನಾತ್ಮಕ ವಿಷಯಗಳನ್ನು ಹಾಕಬಾರದು ಅನ್ನುವಂತ ರೂಲ್ಸ್ ಅನ್ನು ಕೂಡ ಮಾಡಲಾಗಿರೋದನ್ನ ನಾವು ಗಮನಿಸಬಹುದು ರಾಷನಲ್ ಅಂಡ್ ಜಸ್ಟಿಫಿಕೇಶನ್ ಫಾರ್ ನ್ಯೂ ಗೈಡ್ಲೈನ್ಸ್ ಕ್ಯಾ ಹೈ ಮೈ 4-5 ಪಾಯಿಂಟ್ ಆಪ್ಕೆ ಸಾಮನೆ ರಖನಾ ಚಾಹತಾ ಹೂ Supreme Court around 11 December 2018 in the Pranjwala case asked us to frame necessary guidelines to eliminate child pornography, rape, gang rape images, videos and sites in content hosting platform and other applications. Supreme Court ne fir 24th of September 2019 ko meri ministry ko direct kiya ki please have a new guideline completed at the earliest. Our secretary Mr. Ajay Sani had filed an affidavit in the court. He will be doing by this year beginning itself. Raj Sabha mein 26-7-2018 ko calling attention motion hua tha. Fake news par, abhi to social media par. And all the members of parliament urged me to take action and there is my assurance on the floor of the house ki we will improve the entire guideline. Aur Raj Sabha ki ek ad hoc committee ki report hai on 3rd February 2020 जहां पर प्रोनोग्राफी ऑन सोशल मीडिया इफेक्ट ऑन चिल्ड्रन हेट कंटेंट ऑन सोशल मीडिया इसको लेकर चिंता प्रकट की गई थी देयरफॉर कोर्ट ऑर्डर्स पार्लियामेंट्री प्रोसीडिंग्स आई ओनली मेंशन ऑफ सुप्रीम कोर्ट देयर आर मेनी ऑर्डर्स ऑफ द हाई कोर्ट्स एज वेल टू टेक एक्शन इन दिस पहला है कि दो कैटेगरी की है एक है इंटरमीडिएट which can be a social media intermediary or dusra is significant social media intermediary significant social media intermediary par additional obligation hai there are additional obligations on a significant social media intermediary we shall notify the users number for a significant social media intermediary very soon who will be those pehla hai ki aapko ek grievance redressal mechanism rakhna padega And इस ग्रीवांस ऑफिसर का नाम भी आपको रखना पड़ेगा हु शैल रजिस्टर द ग्रीवांस विद इन 24 आवर्स एंड डिस्पोजल इन 15 डेज दैट इज वेरी क्लियर सेकेंड इफ देर आर कॉम्प्लेन्स अगेंस्ट द डिग्निटी ऑफ यूजर्स पर्टिकुलरली वुमन दैट एक्सपोज देयर प्राइवेट पार्ट्स ऑफ इंडिविजुअल्स और न्यूडिटी और इन सेक्सुअल एक्ट impersonation etc you will be required to remove that within 24 hours after a complaint is made this particular provision is designed to respect the dignity of the woman of india and anyone else is very clear uske baad maine bata diya aapko ki do prakar ke social media honge to jo significant social media hoga
उनको तीन काम करना पड़ेगा. पहला, यू विल हैव टू हैव ए चीफ कंप्लायंस ऑफिसर. ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಐಟಿ ತಜ್ಞರಾಗಿರುವಂತಹ ಕೃಷ್ಣಕುಮಾರ್ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಸರ್. ನಮಸ್ತೆ ಮೇಡಮ್. ಈಗಾಗಲೇ ನಾವು ನೋಡಿದ್ವಿ ಸೋಷಿಯಲ್ ಮೀಡಿಯಾಗಳು ಯಾವ ರೀತಿಯಾಗಿ ಬಳಕೆ ಆಗ್ತಾ ಇದೆ, ಅದರ ಸಾಧಕ ಬಾಧಕಗಳು ಏನೇನು ಆಗ್ತಾ ಇದೆ ಅನ್ನುವಂಥದ್ದು. ಸೊ ಈ ರೀತಿಯ ಅಂತ ಹೊಸ ರೂಲ್ಸ್ ಅನ್ನು ಈಗ ಕೇಂದ್ರ ಸರ್ಕಾರ ತಂದಿದೆ, ಗೈಡ್ಲೈನ್ಸ್ ಅನ್ನ ತಂದಿದೆ. ಸೊ ಯಾವ ರೀತಿಯಾಗಿ ಈಗ ಎಲ್ಲರೂ ಕೂಡ ಗಮನ ವಹಿಸಬೇಕು ಅಂತ ಹೇಳ್ತೀರಿ ಇದಕ್ಕೆ? ಹಾ ಮೇಡಮ್, ಆಕ್ಚುಲಿ ನಮ್ಮ ಮಿನಿಸ್ಟರ್ ಹೇಳ್ದಂಗೆ ರೆಸ್ಪಾನ್ಸಿಬಲ್ ಫ್ರೀಡಮ್ ಅನ್ನೋದು ಬಹಳ ಮುಖ್ಯವಾದಂತ ಒಂದು ವರ್ಡ್. ಇಲ್ಲಿ ಫ್ರೀಡಮ್ ಎಲ್ಲರಿಗೂ ಇದೆ, ಏನ್ ಬೇಕಾದ್ರೂ ಮಾಡೋದಕ್ಕೆ, ಆದ್ರೆ ರೆಸ್ಪಾನ್ಸಿಬಿಲಿಟಿಯಿಂದ ಮಾಡಬೇಕು ಅಂತಕ್ಕಂತ ಒಂದು ಅವ್ರು ಹೇಳ್ತಾರೆ. ಸೊ ಇಲ್ಲಿವರೆಗೂ ನಮಗೆ ಈ ಫೇಸ್ಬುಕ್ ಅಥವಾ ಯಾವುದೇ ಸೋಷಿಯಲ್ ಮೀಡಿಯಾದಲ್ಲಿ ಜನ ಮನಸ್ಸಿಗೆ ಬಂದಂಗ ಹಾಕಿ ಕೆಲವೆಲ್ಲ ವೈರಲ್ ಆಗೋದು, ಫೇಕ್ ನ್ಯೂಸ್ ಇವೆಲ್ಲ ಸುಮಾರು ನೋಡಿದೀವಿ ನಾವು. ಮಾನಿಟರಿಂಗ್ ಇರ್ತಿರ್ಲಿಲ್ಲ. ಈಗ ಇದೊಂದು ಎಲ್ಲಿಂದ ಆರಿಜಿನ್ ಆಗಿದೆ, ಯಾರು ಫಸ್ಟ್ ಇದನ್ನ ಹುಟ್ಟಿಸಿದ್ದು ಅನ್ನೋದನ್ನ ಕಂಡಿಡಿತೀವಿ ಅಂತ ಒಂದ್ ಹೇಳಿದ್ಮೇಲೆ ಜನ ಒಂದ್ ಸ್ವಲ್ಪ ಹುಷಾರಾಗಿರ್ತಾರೆ. ಸುಮ್ ಸುಮ್ನೆ ಏನೇ ಹೋಗಲ್ಲ ಅಂತ ನನ್ನ ಅನಿಸಿಕೆ. ವಾಟ್ಸ್ಆಪ್ ಅಲ್ಲಿ ಯಾವ ರೀತಿಯಾಗಿ ಈಗ ಅಡ್ಮಿನ್ ಗಳಿಗೆ ಹೊಣೆಗಾರರನ್ನಾಗಿ ಮಾಡಿದ್ರು ಸ್ವಲ್ಪ ಕಡಿಮೆ ಆಯ್ತು ಎಲ್ಲವೂ ಅಂತ ಹೇಳಿ ಅದೇ ತರ. ಹೌದು, ಅದೇ ತರ ಎಲ್ಲಿ ಆರಿಜಿನ್ ಎಲ್ಲಿಂದ ಬರುತ್ತೆ, ಇದು ಹೊರದೇಶಲಾದ್ರೂ ಪರವಾಗಿಲ್ಲ, ನಾವು ಅಲ್ಲೂ ಅಲ್ಲಿ ಯಾರು ಮಾಡಿದ್ರೆ ಅದನ್ನು ನಾವು ನೀವು ಇನ್ಫಾರ್ಮೇಶನ್ ಕೊಡ್ಬೇಕು. ಅವರು ಹೇಳ್ದಂಗೆ ಈ ಯೂಟ್ಯೂಬ್, ವಾಟ್ಸ್ಆಪ್ ಮತ್ತೆ ಇದ್ರಲ್ಲೆಲ್ಲ 50 ಕೋಟಿ ಜನ ಇದಾರಂತೆ ಇಂಡಿಯಾದಲ್ಲಿ. ಸೊ ಅಷ್ಟು ಜನ ನಮ್ಮ ದೇಶದಲ್ಲಿ ಇರೋದಕ್ಕೆ ಆ ಪ್ಲಾಟ್ಫಾರ್ಮ್ ಗಳೆಲ್ಲ ಅವರುಗಳು ಒಂದ್ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿಯಿಂದ ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಅವರು ಕೆಲಸ ಮಾಡಬೇಕು. ಸೊ ಈಗ ಅವರು ಹೇಳಿದಾರಲ್ಲ ಈ ಏನಂತೆ ಸೆಲ್ಫ್ ರೆಗ್ಯುಲೇಷನ್ ಮಾಡ್ಕೋಬೇಕಾಗತ್ತೆ ಮತ್ತೆ ಗೈಡ್ ಲೈನ್ಸ್ ಕೊಡ್ತೀವಿ ಅಂತೆಲ್ಲ ಹೇಳಿ, ನನ್ನ ಪ್ರಕಾರ ಇದು ಬಹಳ ಒಳ್ಳೇದು. ಕಂಟೆಂಟ್ ಪ್ರೊವೈಡರ್ಗೂ ಒಂದ್ ಸ್ವಲ್ಪ ಅವ್ರ ಮೇಲೂ ಒಂದ್ ಸ್ವಲ್ಪ ರೆಗ್ಯುಲೇಷನ್ ಇರೋದು ಒಳ್ಳೇದು, ಇಲ್ಲಾಂದ್ರೆ ಅವ್ರು ಏನೇನೋ ಹಾಕಿ ಇದಾಗತ್ತೆ. ಸೊ ಬಹಳ ಒಳ್ಳೇದು. ಇನ್ನೊಂದೇನಂದ್ರೆ ಇದು ಅವರು ಇನ್ನೊಂದ್ ಸ್ವಲ್ಪ ಒಂದ್ 6 ತಿಂಗಳು 1 ವರ್ಷದಲ್ಲಿ ನಮಗೆ ಇದ್ರದ್ದು ಬೆನಿಫಿಟ್ ಏನು ಅಂತ ಕರೆಕ್ಟ್ ಆಗಿ ಗೊತ್ತಾಗತ್ತೆ. ನಂಬರ್ ಆಫ್ ಕೇಸಸ್ ಕಮ್ಮಿ ಆಗ್ತಾ ಬರುತ್ತೆ. ಅವ್ರೇನೋ ಅವರು ಮಂತ್ಲಿ ಕಂಪ್ಲೈಯನ್ಸ್ ರಿಪೋರ್ಟ್ ಕೊಡ್ಬೇಕು ಏನೇನೋ ಹೇಳಿದ್ದಾರೆ, ಅದೆಲ್ಲ ಎಷ್ಟ್ ಮಟ್ಟಿಗೆ ಕರೆಕ್ಟ್ ಆಗಿ ಇವರು ಮಾಡ್ತಾರೆ, ಕಂಪ್ಲೈ ಮಾಡ್ತಾರ ಅನ್ನೋದು ಗೊತ್ತಿಲ್ಲ. ಅದ್ ನೋಡ್ಕೊಂಡು ನಮಗೆ ಒಂದು 6 ತಿಂಗಳು 1 ವರ್ಷದಲ್ಲಿ ಗೊತ್ತಾಗ್ಬಿಡುತ್ತೆ ಇದು ಹೆಂಗೆ ಕಮ್ಮಿ ಆಗತ್ತೆ, ಇದರಿಂದ ಬೆನಿಫಿಟ್ ಆಗಿದೆ ಅಂತ. ಈಗ ಈ ಕರೆಂಟ್ ಇನ್ಫಾರ್ಮೇಶನ್ ಪ್ರಕಾರ ನೋಡಿದ್ರೆ ಇದು ಖಂಡಿತ ನಮಗೆ ಬೆನಿಫಿಟ್ ಆಗತ್ತೆ ಅಂತ ಅನ್ಸುತ್ತೆ. ತುಂಬಾ ಅವಶ್ಯಕ ಇತ್ತು ಇದು ಅಂತ ಹೇಳಿ, ಯಾಕಂದ್ರೆ ನಾವು ಡಿಜಿಟಲ್ ಮೀಡಿಯಾ ನೋಡಿದ್ರೆ, ಸೋಷಿಯಲ್ ಮೀಡಿಯಾಗಳನ್ನ ನಾವು ನೋಡಿದ್ರೆ ಒಂದು ಕೆಲವೊಂದು ಕಡೆಗಳಲ್ಲಿ ವ್ಯೂಸ್ ಅನ್ನ ಹೆಚ್ಚಿಸೋದಕ್ಕೋಸ್ಕರನೇ ಯಾವ್ಯಾವ ಕಂಟೆಂಟ್ ಗಳನ್ನ ಹಾಕೋದು, ಯಾರ್ಯಾರ ಮರ್ಯಾದೆ ಹೋಗುವಂತ ಪ್ರಯತ್ನಗಳು ಆಗ್ತಾ ಇದ್ದು ಕೂಡ ನಾವು ನೋಡಿದ್ವಿ ಅಂತ. ಹೌದು ಹೌದು, ಇದು ಜವಾಬ್ದಾರಿಯುತವಾಗಿ ಜನ ಇದನ್ನ ಬಳಕೆ ಮಾಡಿಕೊಂಡ್ರೆ ಎಲ್ಲರಿಗೂ ಹೆಲ್ಪ್ ಆಗತ್ತೆ. ಇದು ರಾಂಗ್ ರೀಸನ್ಸ್ ಅಂತ ಏನ್ ಹೇಳ್ತೀವಿ ಅದಕ್ಕೆ ಇದ ಈ ಒಂದು ಸಮಸ್ಯೆ ಬಂದಿರೋದೇ ಅದರಿಂದ. ಸೊ ಈ ಒಂದು ನಿಯಂತ್ರಣ ನನ್ನ ಇದರಲ್ಲಿ ಇದು ಏನು ಇದು ಮುಂಚೆನೆ ಮಾಡಬೇಕಾಗಿತ್ತು. ಒಂದು 5 ವರ್ಷ ಹೇಗೆ ಫೈಂಡ್ ಔಟ್ ಮಾಡುವಂತ ಪ್ರಯತ್ನಗಳು ಹೇಗಾಗತ್ತೆ ಅಂತ ಹೇಳಿ, ಯಾಕಂದ್ರೆ ಈಗ ಇಲ್ಲಿವರೆಗೂ ಕೂಡ ಎಷ್ಟೋ ಸಲ ಕೆಲವೊಂದು ಕೇಸ್ ಗಳನ್ನ ಈಗ ಕೊಟ್ಟಂತಹ ಸಂದರ್ಭದಲ್ಲಿ ಕೇಸ್ ಫೈಲ್ ಆದಾಗ ಮಾತ್ರ ಯಾವುದೋ ಒಂದು ಸ್ಟೋರಿಗೋ ಅಥವಾ ಯಾರ ಮೇಲಾದ್ರೂ ಕೇಸ್ ಫೈಲ್ ಆದಾಗ ಮಾತ್ರ ಅದನ್ನ ಹುಡುಕುವಂತ ಪ್ರಯತ್ನಗಳು ಆಗ್ತಾ ಇತ್ತು. ಎಲ್ಲವನ್ನ ಮಾನಿಟರಿಂಗ್ ಮಾಡ್ಲಾಗತ್ತಾ ಹೇಗೆ ಅಂತ ಈಗ? ಇಲ್ಲ, ಎಲ್ಲವನ್ನ ಮಾನಿಟರಿಂಗ್ ಅಂತಲ್ಲ. ಇದು ಈಗ ಯಾರಾದ್ರೂ ಅವ್ರು ಅದನ್ನೇ ಹೇಳಿದ್ದಾರೆ, ಮಿನಿಸ್ಟರ್ ಮಾತಾಡ್ಬೇಕಾದ್ರು ಅದು ಗೈಡ್ ಲೈನ್ಸ್ ಅಲ್ಲಿ ಅದನ್ನ ಹೇಳಿದ್ದಾರೆ. ಯಾರಾದ್ರೂ ರಿಪೋರ್ಟ್ ಮಾಡಿದ್ರೆ ಒಂದು ಪ್ರಾಬ್ಲಮ್, ನನಗೆ ಈ ಕಂಟೆಂಟ್ ಬಗ್ಗೆ ನನಗೆ ಇದು ನನಗೆ ಸರಿ ಹೋಗ್ತಿಲ್ಲ, ಈ ಕಂಟೆಂಟ್ ಅಸಮಾಧಾನ ಇದೆ ಅಂತ ಹೇಳಿ ಅವ್ರು ಹಾಕಿದ್ರೆ ವಿತಿನ್ 24 ಅವರ್ಸ್ ಅವರು ರೆಸ್ಪಾಂಡ್ ಮಾಡ್ಬೇಕು. ಆಯ್ತಾ? ಮತ್ತೆ ಇನ್ನು ಎಷ್ಟು 24 ಅವರ್ಸ್ 48 ಅವರ್ಸ್ ಅಲ್ಲಿ ಅದನ್ನ ಕಂಟೆಂಟ್ ಸರಿ ಇಲ್ಲ ಅಂತಂದ್ರೆ ಅದನ್ನ ಅವರು ಕಿತ್ತಾಕ್ಬೇಕು ಮೀಡಿಯಾದಿಂದ. ಸೊ ಇದನ್ನ ಇಂಥ ಒಂದು ರೆಗ್ಯುಲೇಷನ್ ಇಲ್ಲಿ ತನಕ ಇರ್ಲಿಲ್ಲ. ಈಗ ಒಂದ್ ಕಡೆ ಜನ ಸರಿ ಇಲ್ಲ ಇದೇನು ಈ ಕಂಟೆಂಟ್ ತಪ್ಪಾಗಿ ಹಾಕಿದ್ದಾರೆ ಅಂತೆಲ್ಲ ಹೇಳಿದ್ರು ಈ ಪ್ಲಾಟ್ಫಾರ್ಮ್ ಅವರು ಅದ್ರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊತಾ ಇರಲಿಲ್ಲ, ರಿಮೂವ್ ಆಗ್ತಿರ್ಲಿಲ್ಲ. ಇತ್ತೀಚೆಗೆ ಈಗ ನೋಡಿದ್ರೆ ನೀವು ಕೆಲವು ಏನೋ ಟ್ವಿಟರ್ ಅಲ್ಲೆಲ್ಲ ಅಕೌಂಟ್ ಬ್ಲಾಕ್ ಮಾಡೋದಾಗ್ಲಿ ಅಥವಾ ಕಂಟೆಂಟ್ ರಿಮೂವ್ ಮಾಡೋದ್ ಆಗ್ಲಿ ಮಾಡ್ತಿದಾರೆ ಅವರು, ಮುಂಚೆ ಅದೂ ಇರ್ತಿರ್ಲಿಲ್ಲ ಅಲ್ವಾ. ಸೊ ಇದು ಒಂದ್ ಸ್ವಲ್ಪ ನಿಯಂತ್ರಣ ಬೇಕು. ಸುಮ್ನೆ ಬಿಟ್ಬಿಟ್ರೆ ಜನ ಹೇಗೆಗೋ ಯೂಸ್ ಮಾಡಿ ಅದನ್ನ ಕರೆಕ್ಟ್ ಆಗಿರೋ ಪರ್ಪಸ್ ಯೂಸ್ ಮಾಡೋದ್ ಬಿಟ್ಟು ಬೇರೆದಕ್ಕೆಲ್ಲ ಜಾಸ್ತಿ ಆಗ್ಬಿಡುತ್ತೆ. ಆ ಒಂದು ನಿಟ್ಟಿನಲ್ಲಿ ಇದು ನನ್ನ ಪ್ರಕಾರ ಬಹಳ ಒಳ್ಳೆ ಒಂದು ಪ್ಲಾನ್ ಅಂತ. ಸಿಗ್ನಿಫಿಕೆಂಟ್ ಸೋಶಿಯಲ್ ಮೀಡಿಯಾಗಳ ಬಗ್ಗೆ ಕೂಡ ಅವ್ರು ಹೇಳಿದ್ರು ಇನ್ನೊಂದು ಪ್ಲಾಟ್ಫಾರ್ಮ್ ಅಂತ ಹೇಳಿ. ಹೆಂಗೆ ಅದು ಅಂತ ಹೇಳಿ? ಈ ಸಿಗ್ನಿಫಿಕೆಂಟ್ ಸೋಷಿಯಲ್ ಪ್ಲಾಟ್ಫಾರ್ಮ್ಸ್ ಅಂದ್ರೆ ಇದೆ ಹೇಳಿದ್ನಲ್ಲ, ಈ ಯೂಟ್ಯೂಬ್ ಮತ್ತೆ ಇನ್ಸ್ಟಾಗ್ರಾಮ್ ಮತ್ತೆ
ಫೇಸ್ಬುಕ್ ಎಲ್ಲವೂ ಕೂಡ ಆಗುತ್ತೆ, ಎಲ್ಲವೂ ಬರುತ್ತೆ ಅದರಲ್ಲಿ. ಹಾಗಾದ್ರೆ ಆಲ್ ಆಫ್ ದೆಮ್ ಬರುತ್ತೆ ಎಲ್ಲರೂ ಅಂದ್ರೆ ನೋಡಿ 50 ಕೋಟಿ ಅವರುಗಳಿಗೆ ಬೇರೆ ದೇಶ ಎಲ್ಲ ಸೇರಿದ್ರೆ ಅವರತ್ರ 50 ಕೋಟಿ ಜನ ಇರಲ್ಲ ಅವರಿಗೆ. ನಮ್ದ್ರಲ್ಲಿ ನಮ್ ದೇಶದಲ್ಲಿ ಮಾತ್ರ ಅಷ್ಟು ಕೊಡ್ತಿರೋದ್ರಿಂದ. ಅಂಡ್ ಇವ್ರು ಕೇಳ್ತಿರೋದ್ ಏನು, ತೀರಾ ಈ ಚೈನಾ ಮತ್ತೆ ರಷ್ಯಾದಲ್ಲೆಲ್ಲ ಈ ರೆಗ್ಯುಲೇಷನ್ ತುಂಬಾ ಸ್ಟ್ರಿಕ್ಟ್. ಈಗ ಚೈನಾದಲ್ಲಿ ಗೂಗಲ್ ಇಲ್ವೇ ಇಲ್ಲ, ಗೂಗಲ್ ಯೂಸ್ ಮಾಡಕ್ಕೆ ಆಗೋದಿಲ್ಲ. ರಷ್ಯಾದಲ್ಲೂ ಅದೇ ತರ ಅವ್ರದ ಯಾಂಡೆಕ್ಸ್ ಅಂತ ಒಂದ್ ಮಾಡ್ಕೊಂಡಿದ್ದಾರೆ. ಸೊ ಬೇರೆ ದೇಶಗಳು ಕಂಪೇರ್ ಮಾಡಿದ್ರೆ ನಾವು ಅವ್ರಿಗೆ ಅವರು ಮಿನಿಸ್ಟರ್ ಹೇಳಿದ್ರಲ್ಲ ಎಲ್ಲರನ್ನೂ ಸ್ವಾಗತಿಸ್ತೀವಿ, ಆದ್ರೆ ನಮ್ಮ ಒಂದು ಕಾನೂನಿನ ಚೌಕಟ್ಟಿನೊಳಗಡೆ ನೀವು ಕೆಲಸ ಮಾಡಬೇಕು ಅಂತ ಹೇಳಿ ಅದನ್ನ ಇದು ನಾನು ಅವಾಗಲೇ ಹೇಳ್ದಂಗೆ ಮೇಡಮ್, ಇದು ಒಂದ್ ಸ್ವಲ್ಪ ದಿನ ನಾವು ನೋಡ್ಬೇಕು, ಒಂದು 6 ತಿಂಗಳು ಒಂದ್ ವರ್ಷದಲ್ಲಿ ಇದ್ರದ್ದು ಹೆಂಗೆ ರೆಸ್ಪಾನ್ಸ್ ಹೆಂಗ್ ಬರುತ್ತೆ ಜನರಿಂದ, ಸ್ವಲ್ಪ ಇನ್ನೂ ರೆಸ್ಪಾನ್ಸಿಬಲ್ ಆಗಿ ಜನ ಯೂಸ್ ಮಾಡ್ತಿದಾರ ಅನ್ನೋದು ಗೊತ್ತಾಗುತ್ತೆ. ಎಕ್ಸಾಕ್ಟ್ಲಿ, ಎಸ್. ಥ್ಯಾಂಕ್ ಯು ಕೃಷ್ಣಕುಮಾರ್ ಅವರು ನ್ಯೂಸ್ 18 ಜೊತೆ ಮಾತನಾಡಿದಕ್ಕಾಗಿ. ಒಟ್ಟಾರೆ ಈಗಾಗಲೇ ಕೇಂದ್ರ ಸರ್ಕಾರ ಹೊಸ ಗೈಡ್ಲೈನ್ಸ್ ಅನ್ನು ಕೂಡ ತಂದಿದೆ. ಅದರ ಪ್ರಕಾರ ಕುಂದು ಕೊರತೆಯ ಅಧಿಕಾರಿಯನ್ನ ನೇಮಿಸಬೇಕಾಗತ್ತೆ. ನಿಂದನಾತ್ಮಕ ಅಂಶಗಳನ್ನ ತೆಗೆಯೋದಕ್ಕೆ ಏನಾದರೂ ಹಾಕಿದ್ರೆ ಅಥವಾ ಏನಾದರೂ ಕೇಸ್ ಕೊಟ್ರೆ 36 ತಾಸಿನ ಡೆಡ್ಲೈನ್ ಅನ್ನು ಕೂಡ ನೀಡಲಾಗುತ್ತೆ ಅದನ್ನ ರಿಮೂವ್ ಮಾಡೋದಕ್ಕೆ. ಸಮನ್ವಯತೆಗೆ ನೋಡಲ್ ಅಧಿಕಾರಿಗಳನ್ನ ಕೂಡ ನೇಮಿಸಬೇಕು ಅಂತ ಹೇಳಲಾಗಿದೆ. ಇದರ ಪ್ರಕಾರ ದೂರುಗಳ ಕುರಿತು ಕ್ರಮದ ವರದಿಯನ್ನ ಬಿತ್ತರಿಸಬೇಕು, ಏನೇನ್ ಕ್ರಮ ತೆಗೆದುಕೊಂಡಿದ್ದೀರಿ ಅನ್ನೋದ್ರ ಬಗ್ಗೆ, ವಿವಾದಾತ್ಮಕ ಅಂಶದ ಮೂಲ ವ್ಯಕ್ತಿ ಯಾರು ಅನ್ನೋದನ್ನ ಕೂಡ ಎಲ್ರಿಗೂ ತಿಳಿಸಬೇಕು, ಬಹಿರಂಗ ಪಡಿಸಬೇಕು ಅನ್ನೋದ್ರ ಜೊತೆಗೆ ನಿವೃತ್ತ ಜಡ್ಜ್ ನೇತೃತ್ವದ ಸ್ವಯಂ ನಿಯಂತ್ರಣ ಸಮಿತಿಯನ್ನ ಮಾಡಬೇಕಾಗುತ್ತೆ. ಇದಕ್ಕೋಸ್ಕರ ಲೈಂಗಿಕತೆ ಪ್ರಚೋದನೆಯ ಅಂಶಗಳು ಇರುವಂತಹ ಯಾವುದೇ ವಿಚಾರಗಳಿರುವುದು 24 ಗಂಟೆಯಲ್ಲಿ ತೆಗಿಬೇಕಾಗುತ್ತೆ. ಅದನ್ನ ಕಾನೂನು ಮತ್ತು ಪ್ರೈವಸಿ ಪಾಲಿಸಿಯನ್ನ ಪ್ರಕಟ ಮಾಡಬೇಕು. ದೇಶದ ಕಾನೂನು ಬಾಹಿರ ವಿಚಾರಗಳಿಗೆ ಇಲ್ಲಿ ನಿರ್ಬಂಧವನ್ನ ಹೇರಲಾಗಿದೆ. ಪ್ರಮುಖವಾಗಿ ಬಳಕೆದಾರರು ಸ್ವಯಂ ಪರಿಶೀಲಿಸಿಕೊಳ್ಬೇಕು ಹಾಕುವಂತಹ ಸಂದರ್ಭದಲ್ಲಿ ಅನ್ನೋದನ್ನ ಕೂಡ ಈ ಒಂದು ಮಾರ್ಗಸೂಚಿಯಲ್ಲಿ ಹೇಳಲಾಗಿದೆ. ಆರ್ಬಿಐ ಬ್ಯಾಂಕ್ ನಿಂದ ಈ ಹಣವನ್ನ ತರ್ತಾ ಇದ್ದಂತಹ ಕಂಟೈನರ್ ಇದು ಪಲ್ಟಿ ಆಗಿದೆ. ಮೈಸೂರಿನಿಂದ ಬೆಂಗಳೂರಿಗೆ ತರ್ತಾ ಇದ್ದಂತಹ ಕಂಟೈನರ್ ಇದ್ದಂತಹ ಹಣ ಕೂಡ ಅಲ್ಲಿ ಬಿದ್ದಿದೆ. ಬಿಡದಿಯ ಕಲ್ಲು ಗೋಪಾಹಳ್ಳಿ ಬಳಿ ಘಟನೆ ನಡೆದಿದ್ದು ಹೆದ್ದಾರಿ ಕಾಮಗಾರಿ ನಡೀತಾ ಇದ್ದ ಕಾರಣ ಕಂಟೈನರ್ ಪಲ್ಟಿ ಆಗಿದೆ. ಮಿಲಿಟರಿಯ ಸಿಬ್ಬಂದಿಯಿಂದ ಸ್ಥಳದಲ್ಲಿ ಭದ್ರತೆಯನ್ನ ಒದಗಿಸಲಾಗಿದೆ. ಸ್ಥಳಕ್ಕೆ ಬಿಡದಿ ಪೊಲೀಸರು ಭೇಟಿಯನ್ನ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ಮಾಡ್ತಿದ್ದಾರೆ. ಆರ್ಬಿಐ ನಿಂದ ಹಣವನ್ನು ತಗೊಂಡು ಬರ್ತಾ ಇದ್ದಂತಹ ಕಂಟೈನರ್ ಪಲ್ಟಿ ಆಗಿದೆ. ಕೋಟಿ ಕೋಟಿ ದುಡ್ಡು ತುಂಬಿದ್ದಂತಹ ಕಂಟೈನರ್ ಪಲ್ಟಿ ಆಗಿರೋದು. ಆದ್ರೆ ಈಗಾಗಲೇ ಅಲ್ಲಿ ಎಲ್ಲಾ ರೀತಿಯಾದಂತಹ ಸೆಕ್ಯೂರಿಟಿಯನ್ನು ಕೂಡ ನೀಡಲಾಗ್ತಾ ಇರುವ ದೃಶ್ಯವನ್ನು ನೋಡ್ತಾ ಇದ್ದೀವಿ. ಯಾಕಂದ್ರೆ ಒಂದು ವೇಳೆ ಈಗ ಒಂದು ಏನೇ ಸಿಕ್ಕಿದ್ರು ಕೂಡ ಅಲ್ಲಿ ಜನ ಬಿಡೋದಿಲ್ಲ ಅನ್ನೋದು ಗೊತ್ತಿದೆ ನಮ್ಗೆ. ಹಣ ಏನಾದ್ರೂ ಸಿಕ್ಕಿದ್ರೆ ಬಿಡ್ತಾರಾ ಅಂತಹ ಪರಿಸ್ಥಿತಿ ಇದೆ ಈಗ. ಅದೇ ಕಾರಣಕ್ಕಾಗಿ ಮೊದಲೇ ಅದಕ್ಕೆ ಸೆಕ್ಯೂರಿಟಿ ಮೂಲಕನೇ ಕರ್ಕೊಂಡು ತಗೊಂಡು ಬರಲಾಗತ್ತೆ. ಈಗ ಹೆಚ್ಚಿನ ಸೆಕ್ಯೂರಿಟಿಯನ್ನು ಕೂಡ ಅಲ್ಲಿ ನೀಡಲಾಗಿದೆ. ಕೊರೋನಾ ಕಂಟ್ರೋಲ್ಗೆ ವ್ಯಾಕ್ಸಿನೇಷನ್ ಒಂದೇ ದಾರಿ. ವ್ಯಾಕ್ಸಿನೇಷನ್ ಇಂದಾಗಿ ಕಮ್ಮಿ ಆಗ್ತಾ ಇದೆ ಸೋಂಕು, ಸಮುದಾಯದಲ್ಲಿ ಹೆಚ್ಚಾಗ್ತಾ ಇದೆ ಹರ್ಡ್ ಇಮ್ಯುನಿಟಿ. ಮಹಾರಾಷ್ಟ್ರದಲ್ಲಿ ನಿರ್ಲಕ್ಷ್ಯದಿಂದ ಸೋಂಕು ಹೆಚ್ಚಾಗಿದೆ. ಮಹಾರಾಷ್ಟ್ರದಲ್ಲಿ ಒಂದು ವಾರದಲ್ಲಿ 36,606 ಮಂದಿಯಲ್ಲಿ ಸೋಂಕು ಕಾಣಿಸಿಕೊಂಡ್ರೆ ಮಧ್ಯಪ್ರದೇಶ, ಛತ್ತೀಸ್ಗಢ, ಕರ್ನಾಟಕದಲ್ಲಿ ಸ್ವಲ್ಪ ಇಳಿಮುಖವಾಗಿದೆ. ಹಾಗಾಗಿ ಇದಕ್ಕೆ ಏನು ಪರಿಹಾರ ಅಂತ ನೋಡ್ತಾ ಹೋಗೋದಾದ್ರೆ ಇದಕ್ಕೆ ಇರುವಂತಹ ಪರಿಹಾರವೇ ಈಗ ವ್ಯಾಕ್ಸಿನೇಷನ್ ಅನ್ನ ಪಡೆದುಕೊಳ್ಳೋದು ಅನ್ನೋದು. 7 ವಾರಗಳ ಕಾಲ ಕೊರೋನಾ ಸೋಂಕಿನ ಸಮೀಕ್ಷೆಯನ್ನು ನಡೆಸಿದಾಗ ವ್ಯಾಕ್ಸಿನೇಷನ್ ಬಳಿಕ ಕೆಲ ರಾಜ್ಯಗಳಲ್ಲಿ ಈ ಸೋಂಕು ಇಳಿಮುಖವಾಗಿದೆ. ಮಹಾನಗರಗಳಲ್ಲಿ ಹರ್ಡ್ ಇಮ್ಯುನಿಟಿ ಹೆಚ್ಚಾಗ್ತಾ ಇದೆ ಅನ್ನುವಂತಹ ಅಂಶ ಬಯಲಿಗೆ ಬಂದಿದೆ. ಮಹಾರಾಷ್ಟ್ರದಲ್ಲಿ ಒಂದನೇ ವಾರದಲ್ಲಿ 26,978 ಆದ್ರೆ 7ನೇ ವಾರದಲ್ಲಿ ಹೆಚ್ಚಾಗಿರುವಂತದ್ದು 36,606 ಪ್ರಮಾಣದಲ್ಲಿ. ಈಕೆ ಸದಾ ಗೆಲ್ಲೋದನ್ನೇ ಇಷ್ಟಪಡುವ ಹುಡುಗಿ. ತನ್ನ 6ನೇ ವಯಸ್ಸಿನಿಂದಲೇ ಒಲಿಂಪಿಕ್ಸ್ ಅಲ್ಲಿ ಭಾಗವಹಿಸೋಕೆ ತಯಾರಿ ಮಾಡ್ತಿದ್ದಾಳೆ. ಟೇಬಲ್ ಟೆನಿಸ್ ನ ಅಂಡರ್ 15 ಚಾಂಪಿಯನ್ ಮತ್ತು ವಿಶ್ವದಲ್ಲಿ 22ನೇ ರ್ಯಾಂಕಿಂಗ್ ಇವಳದ್ದು. ಆ ಯಂಗ್ ಜೀನಿಯಸ್ ಈಗ ನಿಮ್ಮ ಮುಂದೆ. ನನ್ನ ಹೆಸರು ಸುಹಾನ ಸೇನಿ, ನಾನು 14 ವರ್ಷದವಳು. ಇವಳು ಯಂಗ್ ಜೀನಿಯಸ್. ಗೆಲ್ಲೋದನ್ನ ಕರಗತ ಮಾಡಿಕೊಂಡ ಇವಳು ತನ್ನ 6ನೇ ವಯಸ್ಸಿನಿಂದಲೇ ಒಲಿಂಪಿಕ್ಸ್ ನ ತಯಾರಿಯನ್ನ ಮಾಡ್ತಿದ್ದಾಳೆ. ನನ್ಗಂತೂ ಬರೋ ಯೂತ್ ಒಲಿಂಪಿಕ್ಸ್ ನಲ್ಲಿ ಗೋಲ್ಡ್ ಗೆಲ್ಬೇಕು, ಅದು ಬರೋ 2022 ಅಲ್ಲಿ ಆಗುತ್ತೆ. ಇವಳು ಯಂಗ್ ಜೀನಿಯರ್ಸ್. ಟೇಬಲ್ ಟೆನಿಸ್ ನ ಅಂಡರ್ 15 ನಲ್ಲಿ ಚಾಂಪಿಯನ್ ಮತ್ತು ವಿಶ್ವದಲ್ಲಿ 22ನೇ ರ್ಯಾಂಕಿಂಗ್ ಇವಳದ್ದು. ಇವಳ ಬಳಿ ಮೆಡಲ್ಸ್ ಗಳ ಭಂಡಾರವೇ ಇದೆ.
ಯುಎಸ್ ಓಪನ್ ಸಮೇತ ಗೆದ್ದಿದ್ದಾಳೆ 29 ಅಂತಾರಾಷ್ಟ್ರೀಯ ಚಾಂಪಿಯನ್ಶಿಪ್ ನೆಟ್ವರ್ಕ್ 8 ನ ಅದ್ಭುತ ಶೋನಲ್ಲಿ ಅಪ್ರತಿಮ ಆಟಗಾರ್ತಿ ಹರಿಯಾಣದ ರೋಹ್ತಕ್ನ ಸುಹಾನಾ ಸೈನಿ 10 ರಲ್ಲಿ ಮೊದಲ ಬಾರಿ ನ್ಯಾಷನಲ್ ಚಾಂಪಿಯನ್ ಆದ್ರೆ 11 ರಲ್ಲಿ ಎರಡನೇ ಬಾರಿ ನ್ಯಾಷನಲ್ ಚಾಂಪಿಯನ್ ಆದ್ರೆ ಯಾರಾದರೂ ತೆಂಗಿನ ಚಿಕ್ಕು ತನ್ನಿ ನೀರು ತನ್ನಿ ಅದರಲ್ಲಿ ನಾನು ಮುಳುಗಿ ಸಾತೋಗ್ತೀನಿ ತಾಯಿಯೇ ಇವಳ ಗುರು ತನ್ನ ತಾಯಿಯನ್ನ ಟೇಬಲ್ ಟೆನಿಸ್ ನಲ್ಲಿ ಸೋಲಿಸಿದ ಆಟಗಾರ್ತಿಯನ್ನ ಮಣಿಸಿದ ಚತುರೆ ಟೇಬಲ್ ಟೆನಿಸ್ ನಲ್ಲಿ ಚೀನಾದ ಗರ್ವವನ್ನ ಬಗ್ಗು ಬಡಿದು ವಿಶ್ವದಲ್ಲೇ ಹೆಸರು ಗಳಿಸಿದ ಪೋರಿ ಬರ್ತಿದ್ದಾಳೆ ಈ ಯಂಗ್ ಜೀನಿಯರ್ಸ್ ಇದೇ ಶನಿವಾರ ರಾತ್ರಿ 8 ಗಂಟೆಗೆ ಹೊಸ ಮಾರ್ಗಸೂಚಿಯನ್ನ ಕೇಂದ್ರ ಸರ್ಕಾರ ತಂದಿದೆ ಯಾವುದೇ ರೀತಿಯಲ್ಲೂ ಅಹಿತಕರ ಘಟನೆಗಳಾಗಿರ್ಬೋದು ಅಥವಾ ಅಶ್ಲೀಲ ವಿಚಾರಗಳು ನಿಂದನೆಯ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಕಡಿವಾಣ ಹಾಕುವಂತಹ ಹಿನ್ನೆಲೆಯಲ್ಲಿ ಈಗ ಹೊಸ ರೂಲ್ಸ್ ಅನ್ನ ಮಾಡಲಾಗಿದೆ ಜಾಲತಾಣಗಳ ಕಡಿವಾಣಕ್ಕೆ ಈಗ ಈ ಪ್ರಯತ್ನವನ್ನ ಮಾಡಲಾಗಿದೆ ಇದರ ಬಗ್ಗೆ ಮಾತನಾಡೋದಕ್ಕೆ ಸೈಬರ್ ತಜ್ಞರಾಗಿರುವಂತಹ ಶುಭಮಂಗಲ ಸುನಿಲ್ ಅವರು ನಮ್ಮ ಜೊತೆ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ ನಮಸ್ತೆ ನಮಸ್ತೆ ಈಗಾಗಲೇ ಕೇಂದ್ರ ಸರ್ಕಾರ ತಂದಿರುವಂತಹ ಈ ಒಂದು ಹೊಸ ನೀತಿಯ ಬಗ್ಗೆ ಏನು ಹೇಳಕ್ ಬಯಸ್ತಾರೆ ಯಾವ ರೀತಿಯಾಗಿ ಇದು ಒಂದು ಕಡಿವಾಣವನ್ನ ಹಾಕುವಂತಹ ಪ್ರಯತ್ನ ಆಗುತ್ತೆ ಇದರಿಂದ ಅಂತ ಅನ್ಸುತ್ತೆ ಖಂಡಿತವಾಗ್ಲೂ ಇದರಿಂದ ಕಡಿವಾಣ ಹಾಕಬಹುದು ಏಕೆಂತಂದ್ರೆ ನಮ್ಮ ಸೆಂಟ್ರಲ್ ಮಿನಿಸ್ಟರ್ಸ್ ಹೇಳಿರೋ ಪ್ರಕಾರ ಓಟಿಟಿ ಪ್ಲಾಟ್ಫಾರ್ಮ್ ಮತ್ತೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಗೆ ಇದು ಒಂದು ಹೊಸ ರೂಲ್ಸ್ ಅನ್ನ ಜಾರಿಗೆ ತರ್ತಾ ಇದ್ದಾರೆ ಪಾಲಿಸಿನ ಜಾರಿಗೆ ತರ್ತಾ ಇದ್ದಾರೆ ಇದರ ಪ್ರಕಾರ ಯಾವುದೇ ರೀತಿಯಾದಂತಹ ಒಂದು ಕಂಪ್ಲೇಂಟ್ ಇದ್ದಾಗ ಸೋಷಿಯಲ್ ಮೀಡಿಯಾದಲ್ಲಿ ಅಕಾರ್ಡಿಂಗ್ ಟು ದ ಹೈಕೋರ್ಟ್ ಅಥವಾ ಕೋರ್ಟಿನ ರೂಲ್ ಪ್ರಕಾರ ಇವ್ರೇನ್ ಮಾಡ್ಬೇಕಾಗುತ್ತೆ ಅಂದ್ರೆ 36 ಅವರ್ಸ್ ಅಲ್ಲಿ ಆ ಕಂಟೆಂಟ್ ಅನ್ನ ತೆಗಿಬೇಕಾಗುತ್ತೆ ಮತ್ತೆ ಇದು ಮಹಿಳೆಯರಿಗೆ ಸೀಮಿತವಾಗಿದ್ದಂತಹ ಯಾವ್ದನ್ನ ಫೇಕ್ ನ್ಯೂಸ್ ಅಥವಾ ಅವ್ರಿಗೆ ಅಬ್ಯೂಸ್ ಮಾಡುವಂತ ನ್ಯೂಸ್ ಆಗಿದ್ರೆ 24 ಗಂಟೆಗಳಲ್ಲಿ ಇದನ್ನ ತೆಗಿಬೇಕಾಗುತ್ತೆ ಯಾಕೆಂದ್ರೆ ನಮ್ಗೆಲ್ಲ ಗೊತ್ತಿರೋವಾಗ್ಲೇ ಗೊತ್ತಿರೋ ಹಾಗೇನೆ ನಮ್ಮಲ್ಲಿ ನಾವು 53 ಕೋಟಿ ಜನ ಸೋಷಿಯಲ್ ಮೀಡಿಯಾ ಯೂಸರ್ಸ್ ಇದೀವಿ ಬರೀ ಫೇಸ್ಬುಕ್ ಅನ್ನ ತಗೊಂಡ್ರೆ ನಾವು 41 ಕೋಟಿ ಜನ ಇದೀವಿ ಇದರಲ್ಲಿ ಬರುವಂತಹ ಯಾವ್ದೇ ಫೇಕ್ ನ್ಯೂಸ್ ಆಗಿರ್ಬಹುದು ಅಥವಾ ಗಲಭೆಯನ್ನ ಎತ್ತುವಂತಹ ಯಾವ್ದೇ ನ್ಯೂಸ್ ಆಗಿರ್ಬಹುದು ಸೋಷಿಯಲ್ ಮೀಡಿಯಾದಲ್ಲಿ ಅದರ ಸೋರ್ಸ್ ಯಾವ್ದು ಅನ್ನೋದನ್ನ ಅವರು ಸೋಷಿಯಲ್ ಮೀಡಿಯಾ ಓನರ್ಸ್ ಯಾರಿದ್ದಾರೆ ಯಾರು ಅದನ್ನ ಮ್ಯಾನೇಜ್ ಮಾಡ್ತಾ ಇದಾರೆ ಅವ್ರು ನಮ್ಗೆ ತಿಳ್ಳೇಬೇಕಾಗತ್ತೆ ಈ ಹೊಸ ಪಾಲಿಸಿ ಪ್ರಕಾರ ಇದರ ಜೊತೆಗೆ ಯಾವುದೇ ರೀತಿಯಾದಂತಹ ನಮ್ಮ ದೇಶದ ಒಂದು ದೇಶಕ್ಕೆ ಸೀಮಿತವಾಗಿ ಯಾವ್ದೊಂದು ಯಾವುದೇ ರೀತಿಯಾದಂತಹ ಅವಾಚ್ಯವಾದ ಶಬ್ದಗಳನ್ನ ಯೂಸ್ ಮಾಡೋದಾಗ್ಲಿ ಅಥವಾ ಬೇರೆ ಯಾವ್ದನ್ನಾದ್ರೂ ಪ್ರವೋಕ್ ಮಾಡುವಂತಹ ಒಂದು ನ್ಯೂಸ್ ಆಗಿರ್ಲಿ ಇದ್ ಯಾವ್ದನ್ನು ಕೂಡ ಅವರು ಅಲ್ಲಿ ಡಿಸ್ಪ್ಲೇ ಆಗೋದಕ್ಕೆ ಬಿಡಬಾರದು ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಓಟಿಟಿಗೆ ಕೂಡ ಇದು ಸೀಮಿತವಾಗುತ್ತೆ ಓಟಿಟಿ ನಲ್ಲಿ ಕೂಡ ಅವರು ಅಸಂಬದ್ಧವಾದಂತಹ ಯಾವ್ದೋ ಒಂದು ಕಂಟೆಂಟ್ ಇದೆ ಅದರಲ್ಲಿ ಅಂತ ಕಂಪ್ಲೇಂಟ್ ಬಂದಾಗ 36 ಅವರ್ಸ್ ಅಲ್ಲಿ ಅವ್ರು ಅದನ್ನ ತೆಗಿಬೇಕಾಗತ್ತೆ ಅವರಲ್ಲಿ ಫಿಲಮ್ ಅನ್ನ ಹಾಕಿರ್ಬಹುದು ಅಥವಾ ಡಾಕ್ಯುಮೆಂಟರಿ ಹಾಕಿರ್ಬಹುದು ಬೇರೆ ಯಾವ್ದೇ ಕಂಟೆಂಟ್ ಹಾಕಿದ್ರು ಕಂಪ್ಲೇಂಟ್ ವಿಚಾರವಾಗಿ ಬಂದಾಗ 36 ಅವರ್ಸ್ ಮತ್ತೆ 24 ಅವರ್ಸ್ ನ ಅವ್ರು ಮೇಂಟೈನ್ ಮಾಡ್ಬೇಕಾಗತ್ತೆ ಅದು ರೆಸ್ಟ್ ಆಫ್ ದ ಥಿಂಗ್ಸ್ ಪ್ರಪಂಚದಲ್ಲಿ ಹೇಗೆ ಬೇರೆಯವರೆಲ್ಲ ತಗೊಳ್ತಾ ಇದಾರೋ ಹಾಗೆ ಈ ರೆಗ್ಯುಲೇಷನ್ಸ್ ಕೂಡ ಆನ್ಲೈನ್ ಕಂಟೆಂಟ್ ಏನಿದೆ ಅದು ಪ್ರಯೋಜನಕಾರಿಯಾಗಿ ಇರ್ಬೇಕೇ ಹೊತ್ತು ಯಾವುದೇ ರೀತಿಯಾದಂತಹ ಗಲಭೆ ಎತ್ತೋದ್ರಲ್ಲಾಗ್ಲಿ ಅಥವಾ ಟೆರರಿಸಂ ಗೆ ಪ್ಲಾಟ್ಫಾರ್ಮ್ ಮಾಡ್ಕೊಡೋದ್ರಲ್ಲಾಗ್ಲಿ ಇದು ಅದರ ಭಾಗವನ್ನು ಆಕ್ಸೆಸ್ ಕೊಡೋದ್ರಲ್ಲಿ ಅವರು ಎಲ್ಲಾ ರೀತಿಯಾದಂತಹ ಪ್ರಿಕಾಷನ್ಸ್ ನ ತಗೊಳ್ಬೇಕು ಇಲ್ಲಿವರೆಗೂ ಕೂಡ ಯಾಕಂದ್ರೆ ನಾವು ಗಮನಿಸಿದ್ವಿ ಬೇರೆ ಬೇರೆ ಎಲ್ಲದಕ್ಕೂ ಕೂಡ ಒಂದು ಕಡಿವಾಣ ಹಾಕುವಂತಹ ರೂಲ್ಸ್ ಇದೆ ಅಥವಾ ಅವುಗಳನ್ನ ಮಾನಿಟರ್ ಮಾಡುವಂತದ್ದಿತ್ತು ಬಟ್ ಸೋಷಿಯಲ್ ಮೀಡಿಯಾಕ್ಕಂತ ಅಂತದ್ ಯಾವುದೇ ರೀತಿಯಾದಂತಹ ಒಂದು ಪ್ಲಾಟ್ಫಾರ್ಮ್ ಇರ್ಲಿಲ್ಲ ಮಾನಿಟರಿಂಗ್ ಅನ್ನೋದೇ ಇರ್ಲಿಲ್ಲ ಯಾಕಂದ್ರೆ ಎಷ್ಟೋ ಕೇಸ್ಗಳನ್ನ ಕೊಟ್ಟರು ಕೂಡ ಅದನ್ನ ಹುಡುಕುವಂತಹ ಪ್ರಯತ್ನ ಆಗ್ತಾ ಇರ್ಲಿಲ್ಲ ಅಂತ ಹೇಳಿ ಸೊ ಇದರಿಂದ ಈಗ ಇನ್ನೊಂದಷ್ಟು ಜನರಿಗೆ ಈಗ ಎಚ್ಚರಿಕೆ ಕರೆಗಂಟೆ ಆಗುವಂತಹ ಪ್ರಯತ್ನಗಳಾಗತ್ತೆ ಅಂತ ಹೇಳಿ ಇಮಿಡಿಯೇಟ್ ಆಗಿ ಈಗ ಒಂದು ಕ್ರಮ ಆಗುವಂತಹ ಚಾನ್ಸಸ್ ಇರುತ್ತಾ ಹೇಗೆ ನಮಗೆಲ್ಲ ತಿಳಿದಿರೋ ಹಾಗೆ ಎಲ್ಲರಿಗೂ ತಿಳಿದಿರೋ ಹಾಗೆ ಈಗ ನಮಗ್ ಮಾತ್ರನೇ ಅಲ್ಲ ಪ್ರತಿಯೊಬ್ಬ ಜನತೆಗೂ ತಿಳಿದಿರೋ ಹಾಗೆ ಇನ್ನು 3 ತಿಂಗಳಲ್ಲಿ ಇದನ್ನ ನಾವು ಜಾರಿಗೆ ತರ್ತೀವಿ ಅಂತ ನಮ್ಮ ಕೇಂದ್ರ ಸರ್ಕಾರ ಹೇಳಿದೆ 3 ತಿಂಗಳು ಕೂಡ ಲೇಟ್ ಅಂತಾನೆ ಆಸ್ ಅ ಸೈಬರ್ ಸೆಕ್ಯೂರಿಟಿ ಎಕ್ಸ್ಪರ್ಟ್ ನಾವ್ ಹೇಳೋದು ಅಂದ್ರೆ ನಾವೀಗ ಸೈಬರ್ ಕ್ರೈಮ್ ಗೆ ಹೋದಂತಹ ಸಂದರ್ಭದಲ್ಲಿ ಸಾಕಷ್ಟು ಸೈಬರ್ ಕ್ರೈಮ್ ಗೆ ಕೇಸ್ ಗಳನ್ನ ಕೊಟ್ಟಂತ ಸಂದರ್ಭದಲ್ಲಿ ಎಷ್ಟೋ ಡಿಲೇ ಆಗಿರೋದನ್ನ ನಾವು ನೋಡಿದ್ವಿ ಜಾಸ್ತಿ ಫಾಸ್ಟ್ ಆಗಿ ನಮ್ಗೆ ಅದಕ್ಕೆ ಸೊಲ್ಯೂಷನ್ ಸಿಕ್ಕಿಲ್ಲ ಈಗ ಯಾವ್ದೇ ಫೇಸ್ಬುಕ್ ಗೆ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಅಂತ ಸೊ ಅಟ್ ಲೀಸ್ಟ್ ಈಗಲಾದ್ರೂ ಆಗುವ ಚಾನ್ಸಸ್ ಇರತ್ತಾ ಅಂತ 3 ತಿಂಗಳಿಗಿನ್ನ ಬಹಳಷ್ಟು ಬೇಗ ಮಾಡಿದ್ರೆ ಒಳ್ಳೇದು ಅಟ್ ಲೀಸ್ಟ್ 3 ತಿಂಗಳಿಗಾದ್ರೂ ಆದರೆ ಯಾಕೆಂದ್ರೆ ನಮ್ಗೆಲ್ಲ ಗೊತ್ತಿರೋ ಹಾಗೆ ಆಫ್ಟರ್ ಕೋವಿಡ್ ನಾವೆಲ್ಲ ನಮ್ಮ ವರ್ಚುವಲ್ ನೆಟ್ವರ್ಕ್ ಅನ್ನೇ ಡಿಪೆಂಡ್ ಆಗ್ತಾ ಇದೀವಿ ಅಂದ್ರೆ ಇಂಟರ್ನೆಟ್ ಅನ್ನೇ ಡಿಪೆಂಡ್ ಆಗ್ತಾ ಇದೀವಿ ಸೊ ಕ್ರೈಮ್ ಜಾಸ್ತಿ ಆಗಿದೆ ಇಲ್ಲಿ ಹಾಗೆ ನಮ್ಮ ಈಗಿನ ವ್ಯವಹಾರಗಳು ಏನಿದೆ ಎಲ್ಲ ಆನ್ಲೈನ್ ಅಲ್ಲೇ ಇರೋದ್ರಿಂದ ಈ ರೀತಿಯಾದಂತಹ ಅಸಂಬದ್ಧವಾದಂತಹ ವಿಷಯಗಳು ಸೋಷಿಯಲ್ ಮೀಡಿಯಾದಲ್ಲಿ ಡಿಸ್ಕಸ್ ಮಾಡೋದಾಗ್ಲಿ ಪ್ರವೋಕ್ ಮಾಡೋದಾಗ್ಲಿ ಅಥವಾ ಓಟಿಟಿ ಪ್ಲಾಟ್ಫಾರ್ಮ್ ಅಲ್ಲಿ ವಿಡಿಯೋಗಳು ಹಾಕೋದಾಗ್ಲಿ ಇದೆಲ್ಲದನ್ನು ಕಂಟ್ರೋಲ್ ಮಾಡ್ಬೇಕು ಅಂದ್ರೆ ಪರ್ಟಿಕ್ಯುಲರ್ ಆಗಿ ಒಂದು ರೂಲು ಗವರ್ನೆನ್ಸ್ ಕಂಪ್ಲೈಯನ್ಸ್ ಬೇಕೇ ಬೇಕು ನಮ್ಗೆ
ಅದು ಕೆಲಸ ಮಾಡೋದು ಕೂಡ ಫಾಸ್ಟ್ ಆಗಬೇಕಾಗುತ್ತೆ ಅಂತ ಹೇಳಿ ಆ ಟೀಮ್ ಕೂಡ ಬರಿ ಜಾರಿ ಮಾಡೋದು ಒಂದೇ ನಮಗೆ ಬೇಕಾಗಿಲ್ಲ ಇಲ್ಲಿ ಜಾರಿ ಮಾಡಿದ ಮೇಲೆ ಆ ರೆಗ್ಯುಲೇಷನ್ಸ್ ನ ಹೇಗೆ ಫಾಲೋ ಮಾಡ್ತಾರೆ ಅಂತ ಅಸಿಸ್ಟ್ ಮಾಡಿ ಅದನ್ನ ಎಲ್ಲಾ ಕಡೆ ಸ್ಪ್ರೆಡ್ ಮಾಡೋದು ಮತ್ತೆ ಅದನ್ನ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡೋದು ಗೌರ್ಮೆಂಟ್ ಕಡೆಯಿಂದ ಮತ್ತೆ ಸಿಟಿಜನ್ ಕಡೆಯಿಂದ ಮ್ಯಾಂಡೇಟರಿ ಆಗುತ್ತೆ ಈ ರೆಗ್ಯುಲೇಷನ್ಸ್ ನ ಮತ್ತೆ ತಿರ್ಗಾ ಫಾಲೋ ಅಪ್ ಮಾಡಿ ಮಾಡ್ತಿದಾರಾ ಇಲ್ವಾ ಅಂತ ಚೆಕ್ ಮಾಡೋದು ಮತ್ತೆ ಮಾಡದಿದ್ದಾಗ ಅದಕ್ಕೆ ಬೇಕಾದಂತಹ ಏನು ಲಾ ಇದೆ ರೂಲ್ಸ್ ಬಂದ ಸಂದರ್ಭದಲ್ಲಿ ಅದನ್ನ ಮಿಸ್ ಯೂಸ್ ಮಾಡೋರು ಕೂಡ ಇರ್ತಾರೆ ಅಂತ ಹೇಳಿ ಏನಾದ್ರೂ ಇದನ್ನ ಕಂಟೆಂಟ್ ತೆಗಿಸಬೇಕು ಅಂತ ಹೇಳಿ ಅವಾಗ ಅದಕ್ಕೆ ಏನಾದ್ರೂ ಇಲ್ಲ ಕಂಟೆಂಟ್ ಸರಿ ಇದೆ ಹಾಕ್ಬೋದು ಆ ತರದ ಏನಾದ್ರೂ ಇರುವಂತಹ ಚಾನ್ಸಸ್ ಇರತ್ತಾ ಅಂತ ಹೇಳಿ ಖಂಡಿತವಾಗ್ಲೂ ಇದಕ್ಕೆ ಕಂಪ್ಲೇಂಟ್ ಬರದೇ ಬರೀತಾರೆ ಮತ್ತೆ ಪಾಲಿಸಿ ಬರೀತಾರೆ ಕಮಿಟಿ ಫಾರ್ಮ್ ಮಾಡಬೇಕಾಗುತ್ತೆ ಸೆಕ್ಯೂರಿಟಿ ಕಮಿಟಿ ಫಾರ್ಮ್ ಮಾಡಬೇಕಾಗುತ್ತೆ ಥ್ಯಾಂಕ್ ಯು ಶುಭಮಂಗಳ ಅವರೇ ನ್ಯೂಸ್ 18 ಜೊತೆ ಮಾತನಾಡಿದಕ್ಕಾಗಿ ಕೇಂದ್ರ ಸರ್ಕಾರ ಇದೇ ಫೆಬ್ರವರಿ 27ರಿಂದ ಮಾರ್ಚ್ 2ರವರೆಗೆ ವರ್ಚುವಲ್ ಇಂಡಿಯಾ ಟಾಯ್ ಫೇರ್ ಅನ್ನು ಆಯೋಜಿಸಿದೆ. ದಿ ಇಂಡಿಯಾ ಟಾಯ್ ಫೇರ್ 2021ಗೆ ಖ್ಯಾತ ಆಟಿಕೆ ಉತ್ಪಾದನಾ ಸಂಸ್ಥೆ ಹ್ಯಾಮ್ಲೆಸ್ ಸ್ಟ್ರಾಟಜಿಕ್ ಪಾರ್ಟ್ನರ್ ಆಗಿದೆ. ಈ ಟಾಯ್ ಫೇರ್ ಕುರಿತ ಸಂಕ್ಷಿಪ್ತ ಮಾಹಿತಿ ನಿಮ್ಮ ಮುಂದೆ. ದೇಶ ಮೇ ಲೋಕಲ್ ಖಿಲೋನೋ ಕಿ ಬಹುತ್ ಸಮೃದ್ಧ ಪರಂಪರಾ ರಹಿ. ಭಾರತ ಸರ್ಕಾರ ಭಾರತದ ಆಟಿಕೆಗಳ ಕಾರ್ಖಾನೆಯನ್ನು ಸಹಾಯ ಮಾಡಲು ಮೊಟ್ಟ ಮೊದಲ ಬಾರಿಗೆ ಇಂಡಿಯಾ ಟಾಯ್ ಫೇರ್ ಅನ್ನು ಆಯೋಜಿಸುತ್ತಿದೆ. ಅಲ್ಲಿ ನೀವು ವಿಧ ವಿಧವಾದ ಫನ್ ಟಾಯ್ಸ್, ಸೈನ್ಸ್ ಟಾಯ್ಸ್, ಮಾಡರ್ನ್ ಟಾಯ್ಸ್, ಲೋಕಲ್ ಟಾಯ್ಸ್, ಎಜುಕೇಷನಲ್ ಟಾಯ್ಸ್ ಮತ್ತು ಮಾಡರ್ನ್ ಎಲೆಕ್ಟ್ರಾನಿಕ್ ಟಾಯ್ಸ್ ಅನ್ನು ನೋಡಬಹುದು. ತಜ್ಞರಿಂದ ಕಲಿಯಿರಿ ಟಾಯ್ಸ್ ಹೇಗೆ ತಯಾರಿಸುವುದು ನಿಮ್ಮ ಮಕ್ಕಳ ಶಿಕ್ಷಣದಲ್ಲಿ ಒಂದು ಪ್ರಮುಖ ಅಂಶ. ನಿಮ್ಮ ಮಕ್ಕಳನ್ನು ಪರಿಚಯಿಸಿ ಸಂತೋಷದಾಯಕ ಕಲಿಕೆಯ ಪರಿಕಲ್ಪನೆಗಳಿಗೆ ವೆಬ್ನಾರ್ಗಳು ಮತ್ತು ಸೆಮಿನಾರ್ಗಳಿಗೆ ಹಾಜರಾಗಿ ಮತ್ತು ಪ್ರತಿ ವಯಸ್ಸಿನ ಆಟಿಕೆ ಅಗತ್ಯಗಳನ್ನು ಅರ್ಥ ಮಾಡಿಕೊಳ್ಳಿ. ಗ್ಲೋಬಲ್ ಇನ್ವೆಸ್ಟರ್ಸ್, ಎಕ್ಸ್ಪೋರ್ಟರ್ಸ್, ಇಂಡಸ್ಟ್ರಿ ಲೀಡರ್ಸ್, ಎಂಎಸ್ಎಂಇಗಳು, ಎಸ್ಎಂಇಗಳು ಮತ್ತು ಲೋಕಲ್ ಟಾಯ್ಸ್ ಮೆಗಾಮೇಳ. ಈ ವರ್ಚುವಲ್ ಪ್ಲಾಟ್ಫಾರ್ಮ್ನಲ್ಲಿ ಭಾರತದ 1000ಕ್ಕೂ ಹೆಚ್ಚು ಕಂಪನಿಗಳು ಮತ್ತು ನುರಿತ ಕುಶಲಕರ್ಮಿಗಳು ಪ್ರದರ್ಶಿಸಲಿದ್ದಾರೆ. ಈ ಜಗತ್ತಿಗೆ ಅವರ ಅನನ್ಯ ಪ್ರತಿಭೆಗಳ ಪರಂಪರೆ. 7,00,000 ಕೋಟಿ ಗ್ಲೋಬಲ್ ಟಾಯ್ ಟ್ರೇಡ್ನಲ್ಲಿ ಮುಂಬರುವ ವರ್ಷಗಳಲ್ಲಿ ಭಾರತ ಸರ್ಕಾರದ ಬೆಂಬಲದೊಂದಿಗೆ ಭಾರತೀಯ ಉದ್ಯಮಿಗಳು ಮತ್ತು ನುರಿತ ಕುಶಲಕರ್ಮಿಗಳು $400 ಬಿಲಿಯನ್ ಆಟಿಕೆ ವ್ಯವಹಾರವನ್ನು ನಡೆಸಲು ಸಾಧ್ಯವಾಗುತ್ತದೆ. ನಮ್ಮ ಪ್ರಧಾನಿ ಮಂತ್ರಿಗಳ ಸ್ವಾವಲಂಬನೆಯ ಕನಸು ಈಗ ನಾವೆಲ್ಲರೂ ಒಟ್ಟಾಗಿ ಪೂರೈಸುತ್ತೇವೆ. ನಾವು ನಮ್ಮ ಹೊಸ ಗುರುತನ್ನು ರೂಪಿಸುತ್ತೇವೆ. ಹೊಸ ಎತ್ತರಕ್ಕೆ ಏರಿ ಮತ್ತು ಗ್ಲೋಬಲ್ ಟಾಯ್ ಟ್ರೇಡ್ನಲ್ಲಿ ಒಂದುಗೂಡು ರಚಿಸಿ. ಪೋಷಕರು, ಶಿಕ್ಷಕರು, ಉದ್ಯಮಿಗಳು ಮತ್ತು ಹೂಡಿಕೆದಾರರು ಫೆಬ್ರವರಿ 27ರಿಂದ ಮಾರ್ಚ್ 2ರವರೆಗೆ ಈ ಐತಿಹಾಸಿಕ ಇಂಡಿಯಾ ಟಾಯ್ ಫೇರ್ ನ ಭಾಗವಾಗಬೇಕು ಮತ್ತು www.theindiatoyfair.in ನಲ್ಲಿ ನೋಂದಾಯಿಸಿ. ಮೈ ಅಪ್ನೆ ಸ್ಟಾರ್ಟ್ಅಪ್ ಮಿತ್ರೋ ಹಮಾರೆ ನಯೆ ಉದ್ಯಮಿಯೋ ಸೆ ಕಹತಾ ಆಯಿಯೇ ಮಿಲ್ಕರ್ ಖಿಲೋನೆ ಬನಾಯೆ. ಅಬ್ ಸಭಿ ಕೆ ಲಿಯೆ ಲೋಕಲ್ ಖಿಲೋನೋ ಕೆ ಲಿಯೆ ವೋಕಲ್ ಹೋನೆ ಕಾ ಸಮಯ ಹೈ. ಟೀಮ್ ಅಪ್ ಫಾರ್ ಟಾಯ್ಸ್. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು.